ಒಂದು ದಟ್ಟವಾದ ಕಾಡು. ಆ ಕಾಡಿನಲ್ಲಿ ಒಂದು ಗುಹೆ. ಗುಹೆಯಲ್ಲಿ ಒಂದು ಭಯಾನಕ ರಾಕ್ಷಸ. ಕುರಿ ಕಳೆದುಕೊಂಡ ಈರನ್ನ ತನ್ನ ಕುರಿಯನ್ನು ಹುಡುಕುತ್ತಾ ಆ ಕಡೆ ಹೋದಾಗ ರಾಕ್ಷಸ್ಕತಿ ಹೇಳಕ ಹೆದ್ರಿಕ್ ಬರ್ತೈತಿ ನನಗ. ನೋಡ, ನಾಳೆ ನಮ್ಮ ಅಕ್ಕಾಗ ಹೋಗಿ ಹೇಳ್ತೀನಿ ಪ್ರೀತಿ ಮಾಡೈತಿ ಅಂತ. ಹಂಗ ಮಾಡ್ಬೇಡ ಗಪ್ಪು. ಆ ಗುಡ್ಡದ ರಾಕ್ಷಸ್ಕತಿ ಇವತ್ ಹೇಳ್ತೀನಿ ಕೇಳ ನಿನಗ. ನೀ ಬ್ಯಾರೆದವ್ರ ಕಡೆ ಕೇಳಿದಂಗ ನಮ್ಮೂರಿನ ಗುಡ್ಡದಾಗ ಒಂದ್ ದೊಡ್ಡ ಭಯಾನಕ ರಾಕ್ಷಸ ಎಲ್ರೂ ಬಲಿ ತೂಗತಿತ್ತ. ಹಂಗಾಗಿ ನಮ್ಮ ಹಟ್ಟಿದವ್ರ ಯಾರು ಆ ಗುಡ್ಡದ ಕಡೆ ಹೋಗಾಕ ಆಗ್ತಿರ್ಲಿಲ್ಲ. ಅದಕ್ಕ ನಮ್ಮ ಹಟ್ಟಿದವ್ರು ಎಲ್ಲಾರು ಸೇರಿ ಒಂದ್ ಉಪಾಯ ಕೇಳಕ ಹಿರಿಯನ ಹತ್ರ ಹೋದ್ರ. ಉಪಾಯ ಕೇಳಕ್ ಹೋದ್ರು? ಹಾ, ಆ ರಾಕ್ಷಸನ ಏನಾರ ಮಾಡಿ ಹೆಂಗ್ ಕೊಲ್ಲುನ ಅಂತ ಆ ಹಿರಿಯನ ಹತ್ರ ಕೇಳಿದ್ರು. ಆ ಹಿರಿಯ ಬೇರೆ ಯಾರು ಅಲ್ಲ, ನಮ್ ರಾಮಣ್ಣ. ರಾಮಣ್ಣ ಹೆಂಗಾದ್ರ ಆಗೋದಿಲ್ಲ. ಹಿಂಗ ಎಷ್ಟಂತ ಬಲಿ ಕೊಡೋದ? ನಾವು ಈ ರಾಕ್ಷಸದಿಂದ ಉಳ್ಕೊಳಕ ಏನಾರ ಒಂದ್ ದೊಡ್ಡ ಉಪಾಯ ಮಾಡಕ ಬೇಕ. ಇಲ್ಲಂದ್ರ ನಮ್ ಪಳೆನು ಜಲ್ದಿ ಬರ್ತೈತಿ ನೋಡಿ ತಮ್ಗೋಡ್ರ. ಹೌದ್ ರಾಮಣ್ಣ, ಕರೆ ಹೇಳಿದ್ ನೋಡ್ನಿ. ಶಿವಪ್ಪ ತಗೋ. ರಾಮಣ್ಣ, ಹಂಗಾದ್ರೆ ಇದಕ್ಕೊಂದ್ ಬೇರೆ ಏನಾದ್ರು ಉಪಾಯ ಐತೇನೆ? ಬಾಪ ಬಾ. ಏನಪ್ಪ ತಮ್ಗುಡ್ರೆ ಅಂತದೇನು ಮಾತುಕತೆ ನಡೆಸಿರಿ, ನಮ್ಗಟ್ ಹೇಳ್ರಲ್ಲ. ನೋಡ್ರಪ್ಪ, ಈ ಹಟ್ಟ್ಯಾಗ ಉಳಿದಾರ ಅಂದ್ರೆ ನಾವ್ ಹಟ್ಟ ಮಂದಿ. ಆ ರಾಕ್ಷಸ ನಮ್ಮನ್ನು ಬಲಿ ತಗೊಂಬಟ ಬಿಡಂಗಿಲ್ಲ. ನಾವು ನಮ್ ಜೀವ ಉಳಿಸ್ಕೋಬೇಕಂದ್ರ ರಾಕ್ಷಸನ ಕೊಲ್ಲಾಕಬೇಕ. ಆ ರಾಕ್ಷಸನ್ ಕೊಲ್ಲಕ ಎಂದೂ ಸಾಧ್ಯ ಇಲ್ಲ. ಆ ರಾಕ್ಷಸ ಕಡೆ ಹೋಗಕ ನಮ್ಮಲ್ಲಿ ಯಾರಿಗಾದ್ರೂ ನೀಟ್ ಐತನ? ರಾಮಣ್ಣ, ನಿಮ್ಗೆ ಏನಾರ ಅನಿಸ್ತೈತಿ ಆ ರಾಕ್ಷಸನ್ ನಮ್ಮ ಕಡೆಯಿಂದ ಕೊಲ್ಲಕ ಆಗ್ತದೆ ಅಂತ? ಆ ರಾಕ್ಷಸನ್ ಕೊಲ್ಲಕ ಒಂದ ದೊಡ್ಡ ಉಪಾಯ ಏನಂದ್ರ ನಮ್ಮಲ್ಲಿ ಯಾರಾದ್ರೂ ಒಬ್ರ ಬಲಿ ಆಗ್ಬೇಕಟ್ಟ. ಬಲಿ? ಏನೋ ರಾಮಣ್ಣ, ಬಲಿ ಬಲಿ ಅಂದ್ರೆ ಏನ? ಸ್ವಲ್ಪ ತಿಳಿವ, ತಿಳಿಸ್ ಹೇಳ. ಇದ ಯಾವ ತಪ್ಪಲೆ ಅಂತ ಯಾರ್ಯಾರು ಗೊತ್ತೈತಿ ನಿಮಗ? ಇದ ವಿಷದ ತಪ್ಪಲ ಐತಿ. ಇದನ್ನೇನಾದ್ರು ಕೊಟ್ರ ಜಾಗದ ಮ್ಯಾಗ ಜೀವ ಬಿಡ್ತಾರ. ತಗೊಂಬರ ತಾಯಿಲಿ ನೋಡೋಣ. ಆದ್ರ ನಾವ್ ಇದನ್ನ ಅದಕ್ಕೆ ತಿನ್ನಿಸ್ಬೇಕಂದ್ರ ನಾವ್ ಯಾರ ಗುಹೆ ಕಡೆ ಹೋಗ್ಬೇಕಾಕೈತಿ. ಗುಹೆ ಕಡೆ? ನನಗ ಚಲೋ ಗೊತ್ತೈತಿ ಆ ಗುಹೆ ಕಡೆ ಹೋಗಾಕ ನಿಮ್ಗೆ ಯಾರಿಗೂ ನೀಟಿಲ್ಲ ಅಂತೇಳಿ ನನಗೆ ಚಲೋ ಗೊತ್ತೈತಿ. ಅದಕ್ಕ ನಾವು ನಮ್ಮ ಜೀವ ಉಳಿಸ್ಕೋಬೇಕಂದ್ರ ಬೀರನ ಬಲಿ ಕೊಡಬೇಕಾಕೈತಿ. ಏನೋ ರಾಮಣ್ಣ, ತಿಳಿಯೋದು ಕೆಟ್ಟ ದಣ್ಣಿಂದ ನಮ್ಮ ಸಂಬಂಧ ಹುಚ್ಚಿನ ಬಲಿ ಕೊಡ್ತೇನೆ ಆಗ ಇಲ್ಲದೆ. ರಾಮಣ್ಣ ಹೇಳೋದು ಒಂದ್ ಅರ್ಥ ಐತಿ. ಹೌದೇ, ನಮಗೂ ಹಂಗ ಅನಿಸ್ತೈತಿ. ನನಗೂ ನಿನ್ನಷ್ಟು ಕಾಳಜಿ ಐತೆ ಬೀರನ್ ಮ್ಯಾಗ. ಆದ್ರೆ ಏನ್ ಮಾಡೋದು, ಇದ ಅನಿವಾರ್ಯ ಐತಿ.
ನಾವು ನಮ್ಮ ಜೀವ ಉಳಿಸ್ಕೋಬೇಕಂದ್ರ ಬೀರನ ಬಲಿ ಕೊಡಬೇಕಾಕೈತಿ. ಅದೆಂಗ ಆಗ್ತೈತಿ ಉಪ? ಏನಪ್ಪ ರಮಣ ಇದ? ಇದ ವಿಷ ತಪ್ಪಲ್ದ ಹಿಟ್ಟ ಪುಡಿ ಮಾಡಿದನ ರಮಣ. ಏ ರಮಣ ಶಿವಪ್ಪ ಬ್ಯಾಡಂತ ಹೇಳು ಅವಂಗ. ರಮಣ ಬ್ಯಾಡೋ, ನನ್ನ ಮಾತು ಕೇಳೋ ರಮಣ, ಕೇಳೋ ಬ್ಯಾಡೋ ರಮಣ, ನಿಲ್ಸಾಕ್ರೋ ನೀವ್ರೇ. ಏನ್ ಮಾಡತ್ತಪ್ಪ ಬೀರ? ಏನಾತ್ ರಾಮಣ್ಣ, ನೀ ಯಾಕ್ ಬರಾಕ್ ಹೋಗಿದ್ದೆ ಹೇಳಿ ಕಳ್ಸಿದ? ನಾನ ಬರ್ತೀನಿಲ್ಲ. ಎಲ್ಲಿ ತಗೋರು? ಊಟ ಮಾಡಿದೆ ತಮ್ಮ? ಇಲ್ಲ, ಹಂಗಾದ್ರೆ ತಗೋ ಊಟ ಮಾಡ. ನೀನಾ ರಾಮಣ್ಣ? ಇವತ್ತು ಯಾಕೋ ಅಷ್ಟಿಲ್ಲ, ಏನೋ ಊಟ ಮಾಡಪ್ಪ. ಏನಾತ್ ನೋಡ್ರ ನೋಡ್ರ ರಮಣ? ನೀರು ರಮಣ ರಮಣ ನೀರು ರಮಣ ಗಂಡ್ಲು. ಅಯ್ಯೋ ಉಸಿರು ಕಟ್ಟದತ್ತು. ಅಯ್ಯೋ ದೇವ್ರ, ಅಯ್ಯಪ್ಪ ಬೇರೆ ಕುಂತ ಬಿಟ್ರು. ಏ ಜಲ್ದಿ ಮಾಡ್ರೋ. ಏಯ್ ನೀವು ಸ್ವಲ್ಪ ಹಿಡಿಯೋಗ್ರಪ್ಪ ಬಾರೋ. ಕೈ ಕೈ ಮೇಲೆ ಇಟ್ರಿ. ಏನ್ ನೋಡತ್ತೀರಿ? ತಗೋ ಇವ ತಮ್ಕೊಳ್ರ ನಡ್ರಿ, ಇದನ್ ಸರಿ ಅನ್ಸ್ಬಾತು. ಹೋಗಿ ಹೋಗಿ ನಡ್ರಿ, ಗಪ್ ನಡ್ರಿ. ಇದೊಂದು ಹತ್ತಿರ ಆತ್ ನೋಡ್ರಪ್ಪ. ನಡ್ರಿ ನಡ್ರಿ, ಹತ್ರ ಹತ್ರ ನಿಲ್ರು. ಇದ ನೋಡ್ರಪ್ಪ ರಾಕ್ಷಸನ್ ಗುಹೆ. ಇದಂತಂದ್ರು ಇಲ್ಲ ಹೇಳ ಸರ್, ಸಾವಕಾಶ ಹೇಳ ಸರ್, ಸಾವಕಾಶ ಸಾವಕಾಶ. Thank you.
ಬೀರ ಕ್ಷಮಿಸ್ಬಿಡಪ್ಪ, ನನ್ನ ತಪ್ಪಾಗೈತಿ. ಎಲ್ಲರೂ ಒಂದ್ಸರ್ತಿ ಕಡೆಗೆ ನೋಡ್ಕೊಂಡ್ಬಿಡ್ರಪ್ಪ ಬೀರ, ನಮ್ಮಿಂದ ನಿನ್ ಸಾವಕತ್ತಂದ ಗೊತ್ತಿಲ್ಲ. ನಿಮ್ ಇದ್ದಾಗ ಮೆಟ್ಟಬೇಕು ಮೆಟ್ಟ ಅಂತ ಇದ್ದಾಗ ಬೀರ ಮೆಟ್ಟ. ಬೀರ ಇದ್ದಾಗಂತೀ ಒಂದು ತಾಯ್ತಾಯಿ ಕೊಡ್ಲಿಲ್ಲಪ್ಪ, ಅದಕ್ಕೆ ಇದೊಂದು ತಾಯ್ತಾಯಿ ತಗೋಪ್ಪ, ನಮ್ಮನ್ನ ಬಿಟ್ಟು ಹೋದ್ಲಿಲ್ಲಪ್ಪ. ಬೀರ ಬರೀ ಸೆರೆ ಬಿಡು ಸೆರೆ ಬಿಡು ಅಂದೆ, ಆದ್ರೆ ನಂಗೆ ಸೆರೆ ಬಿಡೋಕ್ಕಾಗ್ಲಿಲ್ಲ. ಇವತ್ತಿಂದ ಸೆರೆ ಬಿಡ್ತೇನಪ್ಪ. ತಪ್ಪತ್ತು ತಪ್ಪತ್ತು. ಏ ಬೀರ ಏ ಬೀರ, ಹೇಳಿನೋ ಅವ್ರಿಗೆ ನೀನು ಕೊಲ್ಲಬೇಡ ಅಂತ, ಆದ್ರೆ ಇವ್ರು ನನ್ನ ಮಾತು ಯಾರು ಕೇಳಿಲ್ಲ ತಮ್ಮ. ಇವರೆಲ್ಲಾರು ಸೇರಿ ನಿನ್ ಕೊಂದ್ರು, ನಾನು ನೀನು ಉಳಿಸ್ಕೊಳಕ್ ಆಗ್ಲಿಲ್ಲ ತಮ್ಮ. ಅಯ್ಯೋ ಇವ್ರು ನನ್ನ ಮಾತು ಕೇಳಿಲ್ಲ. ನೀನ ರಾಕ್ಷಸರು ಬರ್ತೀಗ ಹೇಳ್ರಿಗೂನು ಬೀರ. ಪಾಪ ಬೀರನ್ ರಾಕ್ಷಸ್ ತಗೊಂಡ್ ಹೋತಾನ. ಅವತ್ ಒಂದ್ ದಿನ ಬೀರ ಧೀರ ಆದ, ಅವತ್ತೈತಲ ಹುಚ್ಚಿದ್ದವ ಧೀರ್ ಕುರ್ಬ ಆದ. ಏನಿದೆ
ನೋಡ್ರು ಯಾರೋ ಬಂದಂಗ ಅನ್ಸೈತಿ. ಏ ಯಾರ ಇಲ್ಲಿ ಚಿಮ್ಕಿರು? ಏ ರಾಕ್ಷಸ ಐತ್ರು ಅದ. ಬಂದಿವೀರ? ಬಂದೀನಿ. ನಾ ಅಂತೂ ನಾ ಹೇಳಿದ ಕೆಲಸ ಸಾಧಿಸಿದಿ. ನೀ ಹೇಳಿದಿಲ್ಲ ಹಂಗ ಮಾಡಿನ್ನ. ಒಳಗ್ ಹೋಗಿ ಈ ರಾಕ್ಷಸನ ಬೇಟೆ ಆಡಿನ. ಆದ್ರ ಈ ರಾಕ್ಷಸನ್ ಸಾವ ನನ್ ಕೈಲಿಲ್ಲ ರಾಮಣ್ಣ, ನಿನ್ ಕಡೆ ಐತಿ. ಬಿಡ್ಬೇಡ ಇವನ, ತಗೋ ಕೊಲ್ಲ ಕೊಲ್ಲ ಇವ ಮಗನ, ಬಿಡ್ಬೇಡ ಕೊಲ್ಲ ಕೊಲ್ಲ. ಹಂಗೈತೆ, ನೀ ಇನ್ನೂ ಮಟ ಏನೆಲ್ಲ ಕೇಳಿದ್ ನೋಡ ಕರೇನ. ಆದ್ರ ಆ ಗುಹೆದಾಗ ರಾಕ್ಷಸ ಇದ್ದಿರ್ಲಿಲ್ಲೋ, ಅಲ್ಲಿ ಒಬ್ಬ ನಮ್ಮಂಗ ಮನುಷ್ಯ ಇದ್ದ. ಯಾರೋ ಮನುಷ್ಯ? ಅವ ಬೇರೆ ಯಾರು ಅಲ್ಲ, ನಮ್ಮ ಯಲ್ಲಪ್ಪ. ಯಲ್ಲಪ್ಪ ರಾಮಣ್ಣ, ನಮ್ಮ ಯಲ್ಲಪ್ಪ. ನಮ್ಮ ಯಲ್ಲಪ್ಪ ಇವ. ನಿಮ್ ಯಲ್ಲಪ್ಪನ ಆ ಗುಹೆದಾಗಿರೋ ಭಯಾನಕ ರಾಕ್ಷಸ. ಇಷ್ಟು ದಿನ ಎಲ್ಲಾರ್ಗು ರಾಕ್ಷಸ ಐತಿ ರಾಕ್ಷಸ ಐತಿ ಅಂತ ಭಯ ಹುಟ್ಟಿಸ್ದ ಇವ ನೋಡ್ರಿ. ಅಲ್ಲಿ ನಮ್ಮ ಮಲ್ಲಪ್ಪ ಕಲ್ಲಪ್ಪ ಕರಿಯಪ್ಪ ರಾಜಪ್ಪ ಅವರೆಲ್ಲ ಸಾಯಕ್ಕೆ ಕಾರಣ ಇವ ಮಗ. ಇಷ್ಟು ದಿನ ಅತಿ ಆಸೆಗಾಗಿ ಎಲ್ಲರನ್ನು ಕೊಂದಿವ ನಿಮ್ಮ ಯಲ್ಲಪ್ಪ. ಹಂಗ ಒಂದಿನ ನಾನಾ ಬೀರ ಇಬ್ರು ಆ ಗುಹೆ ಕಡೆ ಕಟ್ಟಿಗೆ ತರಕ್ಕೆ ಹೋದಾಗ ಅಲ್ಲಿ ಇವ್ ನೋಡಿನಿ. ಅದಕ್ಕೆ ಒಂದು ಉಪಾಯ ಮಾಡಿನಿ. ನಿಮ್ಮನ್ನೆಲ್ಲ ಇಟ್ಟುಕೊಂಡ ಬೀರಾನ್ ಕೊಲ್ಲುನು ಅಂತ. ಹಂಗ ನಮ್ಮ ಬೀರಾನು ನನ್ನ ಜೊತೆ ಕೈ ಸೇರಿಸಿದ ಈ ಯಲ್ಲಪ್ಪನ ಕೊಲ್ಲಾಕ. ಯಾರವ ದೀರ್ ಕುರುಬ? ಅವ ಒಬ್ಬ ದೀರ್ ಕುರುಬ. ಇವ ನಿಮ್ ಬೀರಣ. ಇವ ಬೀರಣ್ಣ ಮಕಾರೇ ನೋಡ್ಕೋ ಕನ್ನಡಿಯಾಗ.
ದೊಡ್ಡ ಹೇಳ್ತಾನ ಬೇರೆನ ಕೊಂದಂತ. ಇದೇನ್ ಹೇಳ್ತಿ ಬಿಡುವಪ್ಪ. ಏ ಹುಚ್ಚು ಮಂಗಿಯ ನಡಿ, ಏನಾದ್ರು ಕೆಲ್ಸ ನೋಡೋಕ್ ಹೋಗ. ನೀ ನೋಡೋಕ್ ಹೋಗ ಮೊದಲ.